ಹತ್ತು ಗಂಟೆ ಇಂದ ಒಂದು ಗಂಟೆ ಆಯ್ತು, ಹನ್ನೆರಡು ಗಂಟೆ ತಡ ಆಗಿದೆ, ಒಂದು ಗಂಟೆ ತಡ. ನಾವು ಸಂದೇಶನ ಈ ಸದನ ಮೂಲಕ ಕಳಿಸಿಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಅಲ್ಲ ಸಂತ ಪುಷ ಅಂತ ನಂತ ಹನ್ನೊಂದು ಗಂಟೆಗೆ ಅಧಿವೇಶನ ಪ್ರಾರಂಭ ಮಾಡಿದ್ದೇನೆ, ಅಲ್ಲಿ ಮಾಡಿಲ್ಲ ಅವರು. ನಂದೇನ್ ಆಕ್ಷೇಪಣೆ ಅಂದ್ರೆ, ಸದನದಲ್ಲಿ ನಿಯಮಾವಳಿ ಇದೆ, ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಪೇಜ್ ನಂಬರ್ 9. ಅಧಿವೇಶನದ ಉಪವೇಶನಗಳನ್ನ ಎಷ್ಟು ಗಂಟೆ ಪ್ರಾರಂಭ ಮಾಡಿ ಏನ್ ಮಾಡಬೇಕು ಅಂತಿದೆ. ಇದು ದಯಮಾಡಿ ತಾವು ಓದಿರ್ತೀರಿ, ತಾವು ಇದನ್ನ ನಡೆಸಿಕೊಡ್ತೀರಿ. ಅಂಡ್ ಐ ಕೋಟ್ ಕೌಲ್ ಅಂಡ್ ಶಕ್ದರ್, ಅದರಲ್ಲಿ ಕೂಡ ಸ್ಪಷ್ಟವಾಗಿ ಅಧಿವೇಶನಗಳ ಹೆಂಗ್ ಪ್ರಾರಂಭ ಆಗಬೇಕು ಏನ್ ಮಾಡಬೇಕು ಅಂತ ಬರೆದಿದ್ದಾರೆ. ನಂದು ಏನ್ ಆಕ್ಷೇಪಣೆ ಅಂದ್ರೆ, ದಯವಿಟ್ಟು ಐ ಹ್ಯಾವ್ ಆಲ್ ರಿಸ್ಪೆಕ್ಟ್ ಫಾರ್ ಯು. ನಂದು ಏನ್ ಆಕ್ಷೇಪಣೆ ಅಂದ್ರೆ, ಹೊರಗಡೆ ಏನ್ ಮಾತಾಡ್ತಾರೆ ಅಂದ್ರೆ, ಬೆಳಗಾವಿಯಲ್ಲಿ ವಿಧಾನಸಭಾ ನಡೆದಾಗ ಸರಿಯಾಗಿ ನಡೆಯೋದೇ ಇಲ್ಲ, ಸರಿಯಾಗಿ ನಡೆಯೋದೇ ಇಲ್ಲ ಅಂತ ಎಲ್ಲಾ ಪತ್ರಿಕೆಯಲ್ಲಿ ದಿವಸ ಬರ್ತದೆ, ಎಲ್ಲರೂ ಮಾತಾಡ್ತಾರೆ. ಇದರಿಂದ ನಮ್ಮ ಉತ್ತರ ಕರ್ನಾಟಕಕ್ಕೆ ವಿಶೇಷವಾಗಿ ಕೆಟ್ಟ ಹೆಸರು ಬರುತ್ತದೆ. ದಯಮಾಡಿ ತಾವು ಅಧ್ಯಕ್ಷರು ಬಹಳ ವಿಚಾರವಂತರು, ಸಮಯ ಪಾಲಿಸ್ತೀರಿ ಅನ್ನೋದಕ್ಕಾಗಿ ದಯಮಾಡಿ ಹನ್ನೊಂದು ಗಂಟೆ ಅಂದ್ರೆ ಹನ್ನೊಂದು ಗಂಟೆಗೆ ಪ್ರಾರಂಭ ಆಗಬೇಕು. ಸರ್, ನಾನು ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡಿದೆ, ಅಲ್ಲಿ ಹನ್ನೊಂದು ಗಂಟೆ ಅಂದ್ರೆ ಸ್ಪೀಕರ್ ಹನ್ನೊಂದು ಗಂಟೆಗೆ ಬಂದು ಕೂಡ್ತಾರೆ. ಬಸನಗೌಡರು ತಾವು ಎಂ ಪಿ ಆಗಿದ್ದೀರಿ, ಅಲ್ಲಿ ಯಾವ ಕೋರಮ್ ಇರಲಿ ಇಲ್ಲದೆ ಇರಲಿ ಎವ್ರಿಬಡಿ ವಿಲ್ ಕಮ್. ನೀವು ನಿಮ್ಗೆ ಘನೋತ್ವದಂತ ಅಧಿಕಾರ ಇದೆ, ಯಾರು ಬರಲಿ ಬಿಡ್ಲಿ ನೀವು ಸ್ಟಾರ್ಟ್ ಮಾಡಿ ನೋಡೋಣ. ಯಾರು ಸದಸ್ಯರು ಬರೆದಿದ್ರೆ ಅವ್ರಿಗೆ ಅವಮಾನ. ಹಾಫ್ ಎ ಸೆಕೆಂಡ್, ನಾನು ದಯಮಾಡಿ ತಮಗೆ ಕಳಕಳಿಯ ಮನವಿ ಮಾಡ್ತೇನೆ. ಬೇರೆ ಬೇರೆ ಕಾರಣಕ್ಕಾಗಿ ನಿಂತಿರ್ಬೋದು, ನಾನೇನು ನೀವು ವಿಳಂಬ ಅನಾವಶ್ಯಕ ಮಾಡಿದಿರಿ ಅಂತ ನಾನೇನು ಅನ್ಕೊಂಡಿಲ್ಲ. ಆದ್ರೆ ಅಟ್ಲೀಸ್ಟ್ ಆ ಕಾರಣಗಳನ್ನ ಸದನಕ್ಕೆ ಸದಸ್ಯರಿಗೆ ತಿಳಿಸಿದ್ರೆ ಗೌರವ ಬರ್ತದೆ ಅಂತ ಹೇಳಿ, ದಯಮಾಡಿ ನಾಳೆಯಿಂದ ಯಾರು ಬರಲಿ ಬರಲಿರಲಿ ನೀವು ಬಂದು ಆ ಸೀಟಲ್ಲಿ ಕೂತ್ಕೋಬೇಕು. ಯಾರು ಬರೆದಿದ್ರೆ ಹೋಗಿ ಅದು ಅವಮಾನ ಸದನದ ಸದಸ್ಯರಿಗೆ. ದಯಮಾಡಿ ಇದು ಮುಂದುವರಿಬಾರದು ಅಂತೇಳಿ ನಾನು ಐ ಕೋಟೆಡ್ ದ ರೂಲ್ಸ್ ಆಫ್ ಕೌಲ್ ಅಂಡ್ ಸೆಕ್ಟರ್ ಅಂಡ್ ಅವರ್ ಓನ್ ರೂಲ್ಸ್. ಥ್ಯಾಂಕ್ ಯು. ಈಗ ನೋಡಿ, ಬೆಳಗಾವಿ ಅಧಿವೇಶನದಲ್ಲಿ ಒಂದ್ ನಿಮಿಷ ಕೊಡಿ. ಈಗ ಸಂತಾಪ ಸೂಚನೆ ನಡೆಯಲಿ. ಈಗ ಸುರೇಶ್ ಕುಮಾರ್ ಅವರು ಮತ್ತು ಬಸವರಾಜ ರಾಯರೆಡ್ಡಿ ಅವರು ಈ ಸರಿಯಾದ ಸಮಯಕ್ಕೆ ಬರಬೇಕಂತ ಹೇಳಿ, ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಇವತ್ತಿನಿಂದ ಪ್ರಾರಂಭ ಮಾಡ್ಬೇಕು. ತಾವು ಅಲ್ಲ, ನಾವು ಕರ್ನಾಟಕ ರಾಜ್ಯದ ಚರ್ಚೆ ಉತ್ತರ ಕನ್ನಡ ಚರ್ಚೆ ಆಗ್ತದೆ. ಉತ್ತರ ಕರ್ನಾಟಕ ಕೊನೆ ಎರಡು ದಿವಸ ಇಡ್ತಾ ಇದ್ದೀರಿ, ಯಾವ ಶಾಸಕರು ಇರುವುದಿಲ್ಲ, ಯಾರಿಗೂ ಇಂಟ್ರೆಸ್ಟ್ ಇರುವುದಿಲ್ಲ. ದಯವಿಟ್ಟು ಬೆಳಗಾವಿಯ ಈ ಅಧಿವೇಶನ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ, ಉತ್ತರ ಕರ್ನಾಟಕದ ಮೇಲೆ ರಾಜಕೀಯವಾಗಿ ಅನ್ಯಾಯ ಏನಾಗ್ತಾ ಇದೆ ಅದ್ರ ಬಗ್ಗೆ ಚರ್ಚೆ ದಯವಿಟ್ಟು ಇವತ್ತು ನೀನು ತಗೋಬೇಕು. ಉತ್ತರ ಕರ್ನಾಟಕದ ಈ ವಾರ ಸಂಪೂರ್ಣವಾಗಿ ನಮ್ಗೆ ನೀವು ಇವತ್ತು ಉತ್ತರ ಕರ್ನಾಟಕದ ಮೊದಲು ತಗೋದಿದ್ರೆ ನಾ ಧರಣಿ ಕೊಟ್ಟಿರ್ಬೇಕು.